ವಿದ್ಯಾರ್ಥಿಗಳಲ್ಲಿ ತುಡಿತ ಹೇಗಿರಬೇಕೆಂದ್ರೆ ಗುರಿ ಮುಟ್ಟಲು ನಿರಂತರ ಪ್ರಯತ್ನ ಮಾಡ್ತಿರಬೇಕು, ಶಿಸ್ತನ್ನು ಅಳವಡಿಸಿಕೊಂಡು ಸಾಧನೆಯ ಶಿಖರ ಇರಬೇಕೆಂದು ವಿಜಯಪುರದ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕುಲಸಚಿವ ಡಾಕ್ಟರ್ BS ನಾವಿ ಹೇಳಿದರು. ಅವರು ಪಟ್ಟಣದ PWD ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ಹಡಪದ ನೌಕರರ ಸಂಘ ಬೆಳಗಾವಿ ಜಿಲ್ಲಾ ಘಟಕ ಶನಿವಾರ ಆಯೋಜಿಸಿದ 2023 SSC PUC ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಶಿಕ್ಷಕರು ಪ್ರತಿ ಹಂತದಲ್ಲೂ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಬೇಕು, ಹಿಂದುಳಿದ ಹಡಪದ ಸಮಾಜ ಬಾಂಧವರು ಅಭಿವೃದ್ಧಿ ಹೊಂದಲು ಸಂಘಟನೆ ಅವಶ್ಯಕತೆ ಇದೆ, ಸಮಾಜದ ಏಳ್ಗೆಗಾಗಿ ಪ್ರತಿಯೊಬ್ಬರು ಶ್ರಮಿಸಬೇಕೆಂದರು. ಮೊಟ್ಟ ಮೊದಲನೇದಾಗಿ ನಾನು ನನ್ನ ಸಮಾಜದ ಎಲ್ಲ ಬಂಧು ಮಿತ್ರರಿಗೂ ಪ್ರಚರಣೆಯಾಗಿರಬೇಕು. ಯಾಕೆ ಅಂತಂದ್ರೆ ಇಷ್ಟೊಂದು ಹೆಮ್ಮೆಯಿಂದ ಪ್ರೀತಿಯಿಂದ ಪ್ರತಿ ಸಂದರ್ಭದಲ್ಲಿಯೂ ಕೂಡ ನನ್ನ ಹೆಸರನ್ನು ತೆಗೆದುಕೊಂಡು ನಾನೇನೋ ಸಾಧನೆ ಮಾಡಿದ್ದೀನಿ ಅಂತಕ್ಕಂತ ಒಂದು ಹೆಮ್ಮೆಯಿಂದ ತಾವೆಲ್ಲರೂ ಮಾತನಾಡ್ತಾ ಇದ್ದೀರಿ, ಎಲ್ಲರೂ ಹೇಳ್ತಾ ಇದ್ದೀರಿ. ಆದರೆ ಇದು ನನ್ನ ಕರ್ತವ್ಯ, ನನ್ನ ಜೀವನದ ಉದ್ದೇಶ, ನಾನು ಸಾಗಿ ಹೋಗಬೇಕಾದಂತಹ ದಾರಿ ಅಂತ ತಿಳ್ಕೊಂಡು ನಾನು ನನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಪಡ್ತೇನೆ. ನನಗೆ 55 ಜನ ವಿದ್ಯಾರ್ಥಿಗಳು ಇವತ್ತಿನ ದಿನ ಸನ್ಮಾನಿತರಾದರು ಅಂತಕ್ಕಂಥದ್ದನ್ನು ಕೇಳಲ್ಪಟ್ಟೆ. ಒಂದು 100 ಜನ ವಿದ್ಯಾರ್ಥಿನಿಯರು ಇದರಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದನ್ನು ಕಂಡೆ. ಈ ಎಲ್ಲರ ಸನ್ಮಾನವನ್ನು ಕೇಳಬೇಕಾದ್ರೆ ನನಗೆ ನನ್ನ ಪ್ರೌಢಶಾಲೆಯ ದಿನಗಳ ನೆನಪಾಗ್ತವೆ. ಯಾಕೆ ಅಂತಂದ್ರೆ ನಾನು ಯಾವಾಗ ಪ್ರೌಢಶಾಲಾ ವಿದ್ಯಾರ್ಥಿಯಾಗಿ ನಾಗರನೋಳಿ ಗ್ರಾಮದಲ್ಲಿ ನಮ್ಮ ಗ್ರಾಮಕ್ಕೆ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ಪ್ರೌಢಶಾಲೆ ಪ್ರಾರಂಭವಾಯಿತು. ನಮ್ಮದೇ ಮೊದಲನೇ ಬ್ಯಾಚ್, ಆ ಬ್ಯಾಚ್ನಲ್ಲಿ ಶಿಕ್ಷಕರಿರಲಿಲ್ಲ. ಎಲ್ಲ ಪ್ರೈಮರಿ ಸ್ಕೂಲ್ನಿಂದ ಶಿಕ್ಷಕರನ್ನ ಡೆಪ್ಯೂಟ್ ಮಾಡಿ ನಮಗೆ ಕಲಿಸಲಿಕ್ಕೆ 1 ವರ್ಷ ಪ್ರಾರಂಭಿಸಿದ್ರು. 2ನೇ ವರ್ಷಕ್ಕೆ ಅವರೇ ಕಲಿತು. ಆದರೂ 3 ವರ್ಷಗಳು ಕೂಡ ನಾವು ಆ ಶಿಕ್ಷಕರ ಅಡಿಯಲ್ಲಿಯೇ ಕಲಿತೀವಿ. ಕಲಿಬೇಕಾದ್ರೆ ನಾನು ಕಂಡುಕೊಂಡದ್ದು ಏನಂತಂದ್ರೆ ಆ ಶಿಕ್ಷಕರು ಪ್ರತಿ ಹಂತದಲ್ಲಿಯೂ ಕೂಡ ನಮ್ಮನ್ನು ಮೋಟಿವೇಟ್ ಮಾಡಿ ಪ್ರತಿ ಕಾರ್ಯಕ್ರಮದಲ್ಲಿಯೂ ಕೂಡ ನಮ್ಮನ್ನು ಭಾಗವಹಿಸಲಿಕ್ಕೆ ಆ ಪ್ರೇರಣೆಯನ್ನು ನೀಡಿ ನಮ್ಮ SSC ಹಿಂದೆ ನಿಂತುಕೊಂಡು ಅವರು ಖುಷಿ ಪಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಪ್ರತಿ ಹಂತದಲ್ಲಿಯೂ ಪ್ರತಿ ವಿಷಯದಲ್ಲಿಯೂ ಕೂಡ ನಮ್ಮನ್ನು ನಾವು ತೊಡಗಿಸಿಕೊಂಡು ನಾವು ಇನ್ನೂ ಸಾಧನೆ ಮಾಡಬೇಕು ಅಂತಕ್ಕಂಥ ಹುಚ್ಚನ್ನ ಬೆಳೆಸಿಕೊಂಡ್ವಿ. ಆ ಹುಚ್ಚೆ ನನ್ನನ್ನು ಇಲ್ಲಿವರೆಗೆ ಕರ್ಕೊಂಡು ಬರಲಿಕ್ಕೆ ಸಾಧ್ಯ ಆಯಿತು. ಆ ಪ್ರೌಢಶಾಲೆಯ ಮೊಟ್ಟ ಮೊದಲನೆಯ ವಿದ್ಯಾರ್ಥಿಯಾಗಿ, ಮೊಟ್ಟ ಮೊದಲನೆಯ ಹೈಯೆಸ್ಟ್ ಮಾರ್ಕ್ಸ್ ಅನ್ನು ಪಡೆದಂತಹ ವಿದ್ಯಾರ್ಥಿಯಾಗಿ, ಮೊಟ್ಟ ಮೊದಲನೆಯ ಬೆಸ್ಟ್ ವಿದ್ಯಾರ್ಥಿಯಾಗಿ ಆ ಪ್ರೌಢಶಾಲೆಯಿಂದ ನಾನು ಹೊರಬಂದೆ. ಬೆಳಗಾವಿ ಜಿಲ್ಲಾ ವ್ಯಾಪ್ತಿಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ 53 ವಿದ್ಯಾರ್ಥಿಗಳನ್ನು ಸಂಘಟಕರು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಭೀಮರಾಯ ವಂದಾಲ ಮಾತನಾಡಿ, ವಿದ್ಯಾರ್ಥಿಗಳ ಜೀವನ ಬಂಗಾರದ ಜೀವನ ಅಂತ ಹೇಳ್ತಾರೆ, ಆದರೆ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಅದು ಅಷ್ಟು ಸಾಧ್ಯವಲ್ಲ. ಹಡಪದ ಸಮಾಜದವರು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿದ್ದಾರೆ, ಶೋಷಣೆಯಿಂದ ಹೊರಬರಬೇಕಾದ್ರೆ ಶಿಕ್ಷಣ ಪಡೆಯಬೇಕೆಂದು ಹೇಳಿದರು. ವೆಲ್ಸವನ್ನು ಬರೆಸಿ ಚಿಕ್ಕೋಡಿಯ ನಮ್ಮ ಸೇನಾ ಪಡೆಯದ ಸದಸ್ಯರು ಅಗ್ನಿ ಭೂಮಿಯಿಂದ ಈ ಒಂದು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಮಾರ್ಗದರ್ಶಕರಾದಂತಹ ಅಧ್ಯಕ್ಷರು ಕುಮಾರ್ ನಾಗಿಯವರಾಗಲಿ, ಸುಭದ್ರಪ್ಪ ನಾವಲಿಯವರಾಗಲಿ, ಈ ಸಮಾರಂಭವನ್ನು ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಆಯೋಜಿಸಿದ್ದಾರೆ. ಬಹಳ ಸಂತೋಷವಾಗಿದೆ ಅಂತ ಹೇಳಿಕೆ ಇಷ್ಟಪಟ್ಟಾಗಿ ಸಿಯಾ ತಂಡದ ಬೆಳಗಾವಿ ಜಿಲ್ಲೆಯ ವತಿಯಿಂದ ಪ್ರಪ್ರಥಮ ಒಂದು ಸಮಾರಂಭ ಇದು. ಮೊಟ್ಟ ಮೊದಲು ನಾವು ಯರಗಟ್ಟಿಯಲ್ಲಿ ಸೇರಿದಾಗ ಪದಾಧಿಕಾರಿಗಳನ್ನ ರಚನೆ ಮಾಡುವಂತ ಸೇರಿದಾಗ ನಾನು ಕೂಡ ಅಲ್ಲಿ ಹೋಗಿದ್ದೆ. ಆವಾಗ ನಾನು ವಿನಂತಿಸಿಕೊಂಡಿದ್ದೆ ಕುಮಾರ್ ನಾಗೇವರನ್ನು, ಇಲ್ಲಿ ಯಾರು ಅಧಿಕೃತವಾಗಿ ನಿಂತ್ಕೊಂಡಿರಲಿಲ್ಲ, ಎಲ್ಲ ಸದಸ್ಯರನ್ನು ಉದ್ದೇಶಿಸಿ ನಾನು ಮಾತನಾಡಿದೆ. ನನ್ನ ಆಸೆ ಒಂಚೂರು ಇಲ್ಲಿ ಪ್ರತಿಫಲಿಸ್ತಾ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಆನಂದವಾಗಿದೆ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಕಂಡು. ಈ ಸಮಾರಂಭದ ಉದ್ದೇಶ ಏನಂದ್ರೆ ಸಾಧಕರನ್ನು ಗುರುತಿಸಿ
ಸ್ವೀಕರಿಸಿ ಸತ್ಕರಿಸಿ ಇನ್ನು ಸಾಧನೆ ಮಾಡುವವರಿಗೆ ಆದರ್ಶವನ್ನ ಅವರ ಆದರ್ಶವನ್ನ ತೋರಿಸುವುದಕ್ಕೋಸ್ಕರವೇ ಈ ಒಂದು ಸಮಾರಂಭದ ಉದ್ದೇಶ ಅಂತ ನಾನು ಹೇಳಿಕೆ ಸಿಗ್ತೇನೆ. ಹಾಗಾದ್ರೆ ಸಾಧಕರು ಯಾರಿದ್ದೀರಿ? ಬೇರೆ ಯಾರಿಲ್ಲ, ನಮ್ಮವರೇ. ಉನ್ನತ ಹುದ್ದೆಯಲ್ಲಿ ಇವತ್ತು ವಿರಾಜಮಾನರಾಗಿರುವಂತಕ್ಕಂಥ ಶ್ರೀಮಂತ ಬಿ ಎಸ್ ನಾಯಿಯವರು ಕುಲ ಸಚಿವರು. ಎಷ್ಟೊಂದು ಕಷ್ಟ ಕಾರ್ಪಣ್ಯದಿಂದ ಓದಿ ಮುಂದೆ ಬಂದು ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅಂಥ ಒಂದು ಸಾಧನೆಯನ್ನು ಮಾಡೋದು ಬಹಳ ಖಚಿತ. ಸಾಧನೆ ಆದಿ ಬಹಳ ಸುಗಮವಲ್ಲ, ಬಹಳ ಕಠಿಣವಾದದ್ದು, ಅದಕ್ಕೆ ಬಹಳ ಪರಿಶ್ರಮ ಬೇಕಾಗ್ತದೆ. ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆ, ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಂಡು ನಾವೇನಾದರೂ ಒಂದು ಸಾಧನೆ ಮಾಡಿದರೆ ಅಂಥವರಂತೆ ನಾವು ಕೂಡ ಇವತ್ತು ಉಚ್ಚ ಉನ್ನತ ಸ್ಥಾನಗಳಲ್ಲಿ ಇರ್ತೇವೆ ಅನ್ನುವಂಥದ್ದು ನಮ್ಮ ಈ ಪ್ರತಿಭಾ ಪುರಸ್ಕಾರವನ್ನು ಪಡೆದಂತಹ ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು. ಅವರನ್ನು ಮಾದರಿಯಾಗಿ ಇಟ್ಟುಕೊಂಡು ನಿಮಗೆಲ್ಲ ಈ ಸಮಾರಂಭವನ್ನು ಆಯೋಜಿಸಿದ್ದೇವೆ. ನೀವೆಲ್ಲ ಅವರ ಆದರ್ಶಪ್ರಾಯವನ್ನು, ಅವರ ನಡೆದಂತ ಹಾದಿಯನ್ನು ಅಂಥವನ್ನ ಗಮನಿಸಿ ತಾವೆಲ್ಲ ಇಲ್ಲಿ ಮುಂದೆ ಸಾಗಬೇಕು ಜೀವನದಲ್ಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿದ್ಯಾರ್ಥಿ ಜೀವನ ಗೋಲ್ಡನ್ ಲೈಫ್ ಅಂತ ಹೇಳ್ತಾರೆ, ಆದರೆ ಅಷ್ಟು ಅದು ಅಷ್ಟು ಸೂಕ್ತವಲ್ಲ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಬಹಳಷ್ಟು ಪರಿಶ್ರಮ ಹಾಕಬೇಕಾಗಿದೆ. ಸ್ಪರ್ಧಾ ಜಗತ್ತಿನಲ್ಲಿ ನಾವು ಶರವೇಗದಲ್ಲಿ ನಡೆಯಬೇಕಾಗಿದೆ. ಆ ಶರವೇಗದಲ್ಲಿ ನಡೆದು ಸಾಧನೆ ಮಾಡಬೇಕಾದಂತ ಅದರ ಜೊತೆಗೆ ಬದುಕಿನ ಜೊತೆಯನ್ನು ಹೊಂದಾಣಿಕೆ ಕೂಡ ಮಾಡಿಕೊಳ್ಳಿ. ನಮ್ಮ ಸಮಾಜ ಬಹಳ ಶ್ರೀಮಂತ ಸಮಾಜವಲ್ಲ, 180% ಬಡವರೇ ತುಂಬಿಕೊಂಡಂತ ಈ ಒಂದು ಸಮಾಜ. ಇದಕ್ಕೆ ಕಾರಣ ನಾನು ಹೇಳಬೇಕಲ್ಲ, ಶೋಷಿತ ವರ್ಗದಲ್ಲಿ ಇದು ಕೂಡ ಒಂದು ವರ್ಗ ಅಂತ ಹೇಳಿ. ಆದರೆ ಬಂಧುಗಳೇ, ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಮ್ಮ ಸಮಾಜದ ಬಂಧುಗಳು ಅಥವಾ ಸಮಾಜ ಬಳಗವು ಯಾವ ಕ್ಷೇತ್ರದಲ್ಲಿ ಹಿಂದೆ ಬಿದ್ದಿಲ್ಲ, ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅದು ಅಗಣ್ಯ ಅಗಣಿತ ಸಾಧನೆಯನ್ನು ಮಾಡಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಹಡಪದ ನೌಕರರ ಸಂಘದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಕುಮಾರ ನಾವಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾಹಿತಿ ಈಶ್ವರಚಂದ್ರ ಬೆಟಗೇರಿ, ಮನೋಹರ ಕೋರೆ, ಅಣ್ಣಪ್ಪ ಕರೋಶಿ, ಮಹಾದೇವ ಹೊನಮಾನೆ, ಪ್ರಕಾಶ್ ಹೊನಮಾನೆ, ಅಶೋಕ್ ಹೊನಮಾನೆ, ಸುರೇಶ್ ನಾವಿ ಉಪಸ್ಥಿತರಿದ್ದರು. ಶಿವಪುತ್ರ ನಾವದಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು, ವಿರೂಪಾಕ್ಷಿ ಜರಳಿ ಸ್ವಾಗತಿಸಿದರು, ಮಹೇಶ್ ಕಟ್ಟಿಮನಿ ನಿರೂಪಿಸಿದರು, ರವೀಂದ್ರ ನಾವಿ ವಂದಿಸಿದರು.